ಹೊಡಿಲಿ ತೆರಿಗೆ ಹಿಡಿದೀವಿ ನೋಡು ಹಂಗಿಡಿ ತಲೆ ಹಿಡಿತಿ ಅದರಿಂದ ಮತ್ತೆ ಬರೋದ ಅದು ತಲೆ ಹೋಗಿ ಅಲ್ಲಿ ಕೆರೆಟ್ ಹಿಡಿ ಮನದನವನ್ನು ಉದ್ಧರಿಸುವ ಭಾರ ನಿನ್ನೆಲ್ಲಿ ಕೂಡಿದ್ಯಮ್ಮ ನಿನ್ನೆಲ್ಲಿ ಕೂಡಿದ್ರು ಮತ್ತೊಬ್ಬ ಬೈದಿದ್ದಾನೆ ಒಳ್ಳೆ ಹುಡುಗಿ ಮದುವೆ ಆಗೋ ಬಯಸು ನಾನು ಮೇಲೆ ಬೀಳುವುದು ಒಂದೇ ಒಂದು ಆದಷ್ಟು ಬೇಕೆ ನನಗೊಂದು ಮಗುವಾಗಲಿ ನಿನ್ನ ಆಶೀರ್ವಾದದಿಂದ ನನಗೊಂದು ಮಗುವಾಗಲಿ ನನ್ನ ಜನ್ಮ ಸಾರ್ಥಕ ನನ್ನ ಜನ್ಮ ಸಾರ್ಥಕ ಸೀತಾ ಸೀತಾ ವಿಜಯದಶಮಿ ಹಬ್ಬದಂದು ಶ್ರೀದೇವಿ ಮುಂದೆ ಪೂಜೆ ಸಲ್ಲಿಸುತ್ತಾ ಏನೆಂದು ಬೇಡಿಕೊಂಡೆ ಸ್ವಾಮಿ ಏನು ಅಂತ ಬೇಡಿಕೊಂಡು ಯಾರು ಇಲ್ಲದವನಿಗೆ ಎಲ್ಲವೂ ನೀವೇ ಆಗಿದ್ದೀರ ಅಂದಮೇಲೆ ಆದಷ್ಟು ಸುಪುತ್ರ ಭಾಗ್ಯವನ್ನು ಗೌರವಿಸಿಕೊಡ್ತಾಯಿ ಅಂತ ಆ ದೇವಿ ಹತ್ರ ಬೇಡಿಕೊಳ್ತಾ ಇದ್ದೇವೆ ಹೇ ಹುಚ್ಚಿ ಬೇಡಿದಾಗ ಸಿಗಲು ಅವೇನು ಮರದಲ್ಲಿ ಬಿಡುವ ಒಳ್ಳೆಂದು ತಿಳಿದಿರುವೆಯಾ ಆ ತಾಯಿ ಕೃಪೆ ತೋರಿದ್ರೆ ಒಂದಕ್ಕೆ ಎರಡು ಮಕ್ಕಳನ್ನು ಪಡೆಯುವೆ ನಿಜ ಸ್ವಾಮಿ ಆ ಒಂದು ಗಳಿಗೆಗಾಗಿ ನಾನು ಕೂಡ ಜಾತಕ ಪರೀಕ್ಷೆಯಂತೆ ಕಾಯ್ದೆ ಕೂತಿದ್ದೀನಿ ಆಗೇನು ಮಾಡೋದು ಹೀಗೆ ಬಂಚಿ ಹೋಗು ಆ ತಾಯಿಗೆ ಕೇಳ್ತಾ ಇಲ್ಲ ಪ್ರತಿ ಜೀವಿಯ ಕೂಗು ಆ ತಾಯಿಗೆ ಕೇಳಿಸುತ್ತೆ ಆದರೆ ಮೊದಲು ನೋವನ್ನು ಕೊಟ್ಟು ನಂತರ ವರವನ್ನು ಕೊಡುವ ವರದಾತೆ ಈ ಮಾತಾಯಿ. ಹೌದು, ಈ ಮನೆಯಲ್ಲಿ ನಿನಗೆ ಯಾವ ಚಿಂತೆ ಇದೆ? ಹಬ್ಬದ ದಿನದಂದು ಕಣ್ಣೀರು ಸುರಿಸುತ್ತಿರುವಲ್ಲ. ಸ್ವಾಮಿ, ಚಿನ್ನದಂತ ಪತಿ ನಿನ್ನ ಕಣ್ಣೆದುರುಗಡೆ ಇರಬೇಕಾದ್ರೆ ನಾನು ನೀನು ಅಂತ ಬಯಸ್ತೀನಿ. ಇದು ತಾಯಿ ಕರುಣಬೇಕು, ಹಾಗೆಲ್ಲ ಮಾತಾಡ್ತಿರ್ತಾರೆ. ಸೀತಾ, ಭೂಮಿಯ ಮೇಲೆ ಎಷ್ಟೋ ಜನ ಮಕ್ಕಳು ಅನಾಥರಾಗಿದ್ದಾರೆ. ಅವರನ್ನೇ ನಮ್ಮ ಮಕ್ಕಳಂತೆ ಭಾವಿಸೋಣ. ಸೀತಾ, ಎಷ್ಟೋ ಜನ ಮಕ್ಕಳಿಲ್ಲದೆ ಕೊರಗುತ್ತಿದ್ದಾರೆ. ಅವರನ್ನು ಕಂಡು ನಾವು ತಾಳ್ಮೆಯಿಂದಿರೋಣ. ಹೊರಗೆ ಹೊತ್ತು ಪ್ರೀತಿಯಿಂದ ಸಾಕಿದ ಹೆತ್ತವರನ್ನೇ ಅನಾಥಾಶ್ರಮಕ್ಕೆ ತಳ್ಳುವ ದುಷ್ಟ ಮಕ್ಕಳು ಹೆಚ್ಚಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಿನಗೆ ನಾನು, ನನಗೆ ನೀನು ಎಂಬಂತೆ ಕೊನೆವರೆಗೂ ಮಗುವಾಗಿರೋಣ. ತಿಳಿದೆ? ಆಯ್ತು ಸ್ವಾಮಿ, ನೀವಾಡುವ ಈ ಮಾತುಗಳೇ ನನಗೆ ವೇದವಾಗಿದೆ. ನಿಮ್ಮ ಮಾತಿನಂತೆ ಪತಿಯ ಹೆಜ್ಜೆಯಲ್ಲಿ ಹುಚ್ಚಿ ಹಾಕುವುದು ಸತಿಯಾದವಳ ಧರ್ಮ ತಾನೇ. ಸರಿ, ನಿಮ್ಮ ಇಚ್ಛೆ ಇದ್ದಂತೆ ಆಗಲಿ, ನಡೀಲಿ. ಸಮಯ ಬಹಳ ಆಗ್ತಾ ಇದೆ, ಮೊದಲು ಊಟ ಮಾಡಿದಂತೆ. ವಿಜಯದಶಮಿ ಹಬ್ಬದಂದು ಈ ನಿನ್ನ ಪತಿ ದೇವರಿಗೆ ಯಾವ ದಕ್ಷಿಣೆ ಇಲ್ಲವೇ ಸೀತಾ? ದಕ್ಷಿಣೆ ಪ್ರದಕ್ಷಿಣೆ ಏನೂ ಇಲ್ಲ. ಸುಮ್ಮನೆ ಹಿಂದೆ ಇದು ಹುಡುಗಾಟ, ಚಿಕ್ಕ ಮಕ್ಕಳ ತರ ಮೈಲಿಂದ ಬರೋ ಹೋಗ್ತಾ ಇದ್ರು. ಈಗ ಹುಡುಗಾಟ ಹಾಡುವುದನ್ನು ಬಿಟ್ಟು ವಯಸ್ಸಾದ ಮೇಲೆ ಆಡಲಾಗುತ್ತದೆ. ನಾನು ಬಡವಿ, ನೀನು ಬಡವ, ಒಲವೇ ನಮ್ಮ ಬದುಕು ಅಂತ ಆ ಬೇಂದ್ರ ಕವಿ ಹೇಳಿಲ್ಲವೇ? ಬಡತನ ಇದ್ರೆ ಇರಬೇಕು, ಯಾವ ಕೊರತೆ ಇಲ್ಲದೆ ನನ್ನದೆಷ್ಟೊಂದು ಪ್ರೀತಿ ಕಾಳಜಿಗೆ ನೋಡ್ಕೊಂಡು ಬಂದಿದ್ದಾರೆ. ಇದಕ್ಕಿಂತ ಒಂದು ಹೆಣ್ಣಿಗೆ ಮತ್ತಿನ್ನೇನ್ ಬೇಕು? ಗಂಡ ಹೆಂಡರ ನಡುವೆ ಋಣದ ಮಾತೇಕೆ ಸೀತ? ಜೀವನದ ಏಳು ಬೀಳಿನಲ್ಲಿ ಜೊತೆಯಾಗಿ ಸಾಗುವುದೇ ದಾಂಪತ್ಯ ಜೀವನ. ನಿನ್ನ ಮಾತೇ ನನಗೆ ಆಲೋಚನೆ. ಎಲ್ಲಿ ಇದೇ ಖುಷಿಯಲ್ಲಿ ಮೂಡಿ ಬರಲಿ ಒಂದು ಮಧುರ ಗಾಯನ.
ಅತ್ತಿಗೆ ಬಾ ಬಾ. ಚೆನ್ನಾಗಿದ್ದೀರೇನ? ಓ ಭರತ, ಬಾರಪ್ಪ. ಬೆಂಗಳೂರಿಂದ ಈಗ ಬಂದ್ಯಾ? ತುಂಬಾನೇ ಸಂತೋಷ ಆಯ್ತಪ್ಪ. ನೀನ್ ಮನೇಲಿ ಇಲ್ಲ ಅಂತ ಮನೇಲಿ ಚೈತನ್ಯವನ್ನೇ ಕಳೆದುಕೊಂಡು ಬಿಟ್ಟಿದ್ದು. ನೀನ್ ಬಂದಿಲ್ಲ, ನನಗೆ ತುಂಬಾನೇ ಸಂತೋಷ ಆಯ್ತು. ಚೆನ್ನಾಗಿದೆಯಾ ಬರ? ನಿನ್ನ ತರಬೇತಿ ಎಲ್ಲಿಗೆ ಬಂತಪ್ಪ? ಅಣ್ಣ, ಹಬ್ಬಕ್ಕೆಂದು ಒಂದೆರಡು ದಿನ ರಜೆ ನೀಡಿದರು. ಹಾಗಾಗಿ ನಿಮ್ಮನ್ನು ನೋಡಲು ಓಡೋಡಿ ಬಂದೆ. ಹಾ ಹಾ ಹಾ, ಗೊತ್ತು ಬಿಡು. ನಮ್ಮನ್ನ ನೋಡೋದಕ್ಕೆ ಬಂದಿಯೋ ಅಥವಾ ನಿನ್ನ ಪ್ರೀತಿ ಹೆಂಡತಿಯನ್ನು ನೋಡೋದಕ್ಕೆ ಅಂತ ಬಂದಿಯೋ? ಅತ್ತಿಗೆ, ನನಗೆ ಮೊದಲು ನೀವು, ನಂತರ ನನ್ನ ಹೆಂಡತಿ, ನನ್ನ ಭಾಗದ ದೇವರು ನೀವು. ಅತ್ತಿಗೆ, ನಿನ್ನ ಅಭಿಮಾನಕ್ಕೆ ಖುಷಿ ಆಯಿತು. ನಮ್ಮ ಹೇಳ್ತಾರಲ್ಲ, ಬಾ ಸ್ನಾನ ಮುಗಿಸಿ ಶ್ರೀ ದೇವಿಗೆ ನಮಸ್ಕರಿಸು. ಎಲ್ಲರೂ ಸೇರಿ ಅಣ್ಣ, ಅವರು ಸುಧಾ ಲಕ್ಷ್ಮಣ ಎಲ್ಲಿ? ಇಲ್ಲೇ ಬಂದೆವು ಬರೋಣ. ಹೌದು, ನೀನು ಯಾವಾಗ ಬಂದೆ? ಎಲ್ಲ ಕ್ಷೇಮವೇ? ಇದ್ದೇನೆ. ನನ್ನ ಹೆಂಡತಿ ತುಂಬಾ